all the demons quiet. Yeah, we were built to thrive. Yeah, I think that we've all had enough. What keeps you up at night? Yeah, make all the demons quiet. Yeah, we were built to thrive. Yeah, I think that we've all had enough. A generation fueled by creation. We live lives on a small screen nation. We control the airwaves, no negotiation. I refuse to think we need saving. Something good will come from creation. And when we think that the world's true nations will adapt and won't survive and save it. Make all the demons quiet. Yeah, we were built to thrive. Yeah, I think that we've all had enough. What keeps you up at night? Yeah, make all the demons quiet. Yeah, we were built to thrive. Yeah, I think that we've all had enough. यात्रियों कृपया ध्यान दें, गाड़ी संख्या 1201 रसोई से मेज तक जाने वाली यूनियन पैसिफिक सुपरफास्ट एक्सप्रेस प्लेटफॉर्म नंबर 65 पर खड़ी है। योर अटेंशन प्लीज, ट्रेन नंबर 1201 किचन टू योर टेबल ಯೂನಿಯನ್ ಪೆಸಿಫಿಕ್ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಈಸ್ ಆನ್ ಪ್ಲಾಟ್ಫಾರ್ಮ್ ನಂಬರ್ 65. ಪ್ರಯಾಣಿಕರ ಗಮನಕ್ಕೆ, ಗಾಡಿ ಸಂಖ್ಯೆ 1201 ಅಡುಗೆ ಮನೆಯಿಂದ ನಿಮ್ಮ ಮೇಜಿಗೆ ಯೂನಿಯನ್ ಪೆಸಿಫಿಕ್ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಈಗ 65ನೇ ಪ್ಲಾಟ್ಫಾರ್ಮ್ ನಲ್ಲಿದೆ. ಈ ಗಾಡಿ ನಿಮ್ಮ ಹಸಿವಿನ ಮೇಲೆ ಆಧಾರಿತವಾಗಿದೆ. ಹೊಟ್ಟೆ ತುಂಬುವವರೆಗೂ ಅಡುಗೆ ಮನೆಯಿಂದ ಮೇಜಿಗೆ, ಮೇಜಿನಿಂದ ಅಡುಗೆ ಮನೆಗೆ ಓಡಾಡುತ್ತಲೇ ಇರುತ್ತದೆ. ಹೌದು ವೀಕ್ಷಕರೇ, ನಿಮ್ಮ ಗಮನಕ್ಕೆ ಬಂದಿದ್ದು ಸರಿಯಾಗೇ ಇದೆ. ಇವತ್ತಿನ ವಿಡಿಯೋ ಯಾತ್ರೆಯ ಬಗ್ಗೆ ಅಲ್ಲ, ಬದಲಿಗೆ ಫುಡ್ ಬಗ್ಗೆ. ವಿವಾ ಸ್ಟೋರೀಸ್ ನಲ್ಲಿ ಫುಡ್ ಸ್ಟೋರೀಸ್ಗೆ ಸ್ವಾಗತ. ನಾವು ಇವತ್ತು ಹೊಸ ಕ್ಲೀನ್ ರೆಸ್ಟೋರೆಂಟ್ ನ ನಿಮಗೆ ಪರಿಚಯಿಸ್ತಾ ಇದ್ದೀವಿ. ಮಕ್ಕಳು ಮತ್ತು ಹಿರಿಯರನ್ನು ಒಂದೇ ರೀತಿ ಆಕರ್ಷಿಸುವ ಹಾಗೂ ಮನರಂಜಿಸುವ ಟ್ರೈನ್ ಥೀಮ್ ಆಧಾರಿತವಾಗಿದೆ ಈ ರೆಸ್ಟೋರೆಂಟ್. ಫಾದರ್ ಆಫ್ ರೈಲ್ವೇಸ್ ಎಂದು ಕರೆಯಲ್ಪಡುವ ಜಾರ್ಜ್ ಸ್ಟೀಫೆನ್ಸನ್ ಎನ್ನುವ ಬ್ರಿಟಿಷ್ ಸಿವಿಲ್ ಹಾಗೂ ಮೆಕ್ಯಾನಿಕಲ್ ಇಂಜಿನಿಯರ್ ಅವರು 19ನೇ ಶತಮಾನದಲ್ಲಿ ರೈಲನ್ನು ಕಂಡುಹಿಡಿದಾಗ ರೈಲನ್ನು ಹೀಗೆಲ್ಲ ಬಳಸ್ತಾರೆ ಅಂತ ಅಂದ್ಕೊಂಡಿರ್ಲಿಕ್ಕಿಲ್ಲ. ಬೆಂಗಳೂರಿನ ಬನ್ನೇರ್ಘಟ್ಟ ರೋಡ್ ನಲ್ಲಿ ಕ್ರೈಸ್ಟ್ ಯೂನಿವರ್ಸಿಟಿಯ ಎದುರು ವಿನ್ಸರ್ ಬಿಲ್ಡಿಂಗ್ ನ 4ನೇ ಮಹಡಿಯಲ್ಲಿದೆ ಈ ರೆಸ್ಟೋರೆಂಟ್. ಇದರ ಹೆಸರು ಪ್ಲಾಟ್ಫಾರ್ಮ್ 65. ಇದು ಒಂದು ಥೀಮ್ ಬೇಸ್ಡ್ ರೆಸ್ಟೋರೆಂಟ್ ಆಗಿದ್ದು, ಇಲ್ಲಿ ಥೀಮ್ ಆಗಿ ರೈಲನ್ನು ಆಯ್ಕೆ ಮಾಡಲಾಗಿದೆ. ಎಲ್ಲಿ ನೋಡಿದರೂ ರೈಲುಗಳು. ಇಲ್ಲಿನ ವಾತಾವರಣವೂ ಹಾಗೆ ರೈಲ್ವೆ ಸ್ಟೇಷನ್ ನಲ್ಲಿ ಇರುವ ಹಾಗೆ ಇದೆ. ಅದರಲ್ಲೂ ಕಸ್ಟಮರ್ಸ್ ಜಾಸ್ತಿ ಇದ್ದರೆ ಹೇಳೋದೇ ಬೇಡ ಬಿಡಿ. ಟ್ರೈನ್ಗೆ ಕಾಯುವಾಗ ಹೇಗೆ ಇರುತ್ತೋ ಹಾಗೆ ನಮ್ಮ ಟೇಬಲ್ಗೆ ಕಾಯುತ್ತಾ ಇರಬೇಕಾಗುತ್ತದೆ. ಇಲ್ಲಿನ ಸೀಟ್ಗಳು ತೇಜಸ್ ಎಕ್ಸ್ಪ್ರೆಸ್ ರೈಲಿನ ಸೀಟ್ಗಳನ್ನು ಹೋಲುತ್ತವೆ. ರೈಲಿನಲ್ಲಿ ಕುಳಿತು ಹೊರಗಿನ ಪ್ರಕೃತಿ ಸೌಂದರ್ಯವನ್ನು, ಸುಂದರವಾದ ಕಟ್ಟಡಗಳನ್ನು ನೋಡಿ ಹೇಗೆ ಆನಂದಿಸುತ್ತೇವೋ ಹಾಗೆ ಇಲ್ಲಿಯ ಗೋಡೆಗಳ ಮೇಲೆ ಮೈಸೂರಿನ ಅರಮನೆ, ಬೆಂಗಳೂರಿನ ವಿಧಾನಸೌಧ, ಚೆನ್ನೈನ ಸೆಂಟ್ರಲ್ ರೈಲ್ವೆ ಸ್ಟೇಷನ್, ಕ್ಷಮಿಸಿ, ಈಗ ಚೆನ್ನೈ ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಮರುನಾಮಕರಣವಾಗಿದೆ. ಅದರ ಹೆಸರು ಏನೆಂದರೆ ಪುರಚ್ಚಿ ತಲೈವರ್ ಡಾಕ್ಟರ್ ಎಂ.ಜಿ. ರಾಮಚಂದ್ರನ್ ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಎಂದು. ಹೀಗೆ ದೇಶದ ವಿವಿಧ ಕಟ್ಟಡಗಳ ವಿನ್ಯಾಸವನ್ನು ನೋಡಬಹುದು. ಇಲ್ಲಿಗೆ ಬರುವ ಕಸ್ಟಮರ್ಸ್ ನ ಸಂಖ್ಯೆಯನ್ನು ಆಧರಿಸಿ ರೈಲಿನ ಬೋಗಿಗಳನ್ನು ಹೋಲುವ ಹಾಗೆ ಇಂಟೀರಿಯರ್ ಡಿಸೈನ್ ಮಾಡಲಾಗಿದೆ. ಕೂಪೆಯನ್ನು ಹೋಲುವ ಕಂಪಾರ್ಟ್ಮೆಂಟ್ಗಳು ಸಹ ಇದೆ. 15ರಿಂದ 20 ಸಂಖ್ಯೆಯ ಗುಂಪಿನಲ್ಲಿ ಬಂದರೆ ಅವರಿಗೆ ಒಂದು ಸಪರೇಟ್ ಕಂಪಾರ್ಟ್ಮೆಂಟ್ ಕೊಡಲಾಗುವುದು. ಈ ರೆಸ್ಟೋರೆಂಟ್ ನಲ್ಲಿ ಪ್ರತಿ ಟೇಬಲ್ ಅನ್ನು ಒಂದೊಂದು ಸ್ಟೇಷನ್ ತರ ಡಿಸೈನ್ ಮಾಡಲಾಗಿದ್ದು, ಪ್ರತಿ ಟೇಬಲ್ಗೆ ಕಿಚನ್ ಇಂದ ರೈಲ್ವೆ ಟ್ರ್ಯಾಕ್ ಗಳನ್ನು ನಿರ್ಮಿಸಲಾಗಿದೆ. ಹಾಗೆ ಪ್ರತಿಯೊಂದು ಟೇಬಲ್ಗೆ ದೇಶದ ಪ್ರಮುಖ ರೈಲ್ವೆ ಸ್ಟೇಷನ್ ನ ಹೆಸರನ್ನು ನೀಡಲಾಗಿದೆ. ಅದರಲ್ಲಿ ಕೆಲವು ಬೆಂಗಳೂರಿನ ಪ್ರಮುಖ ರೈಲ್ವೆ ಸ್ಟೇಷನ್ಗಳ ಹೆಸರು ಸಹ ಸೇರಿದೆ. ಅದರಲ್ಲಿ ನಮಗೆ ಸಿಕ್ಕಿದ್ದು ಅಕ್ಕಿಹೆಬ್ಬಾಳ ಸ್ಟೇಷನ್. ನಮಗೆ ಹುಬ್ಳಿ, ಬೆಂಗಳೂರು, ಮಂಗಳೂರು, ಉಡುಪಿ, ನ್ಯೂ ಡೆಲ್ಲಿ, ಹೈದರಾಬಾದ್, ಚೆನ್ನೈ ಹೀಗೆ ಯಾವುದಾದರೂ ಪ್ರಮುಖ ಸ್ಟೇಷನ್ ನಲ್ಲಿ ಕುಳಿತುಕೊಳ್ಳುವ ಆಸೆ ಇತ್ತು. ಆದರೆ ಕರ್ನಾಟಕದ ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ಎಂಬ ತಾಲೂಕಿನ ಅಕ್ಕಿಹೆಬ್ಬಾಳು ಸ್ಟೇಷನ್ ಸಿಕ್ಕಿದ್ದು ಸಹ ಒಂಥರ ಖುಷಿನೇ ಆಯ್ತು. ಯಾಕೆ ಅಂದ್ರೆ, ಒಂದು ಅದು ನಮ್ಮ ಕರ್ನಾಟಕದ ಒಂದು ಸ್ಟೇಷನ್, ಇನ್ನೊಂದು ಸ್ಟೇಷನ್ ಕಿಚನ್ಗೆ ತುಂಬಾ ಹತ್ತಿರದಲ್ಲಿದ್ದು 8 ಸೀಟರ್ ಆಗಿತ್ತು.
ನಾವು ಆರ್ಡರ್ ಮಾಡಿದ ಫುಡ್ ಅನ್ನು ಅವರು ತಯಾರಿಸಿ ನಂತರ ಅದನ್ನು ಟಾಯ್ ಟ್ರೈನ್ ಮೇಲೆ ಇಡುತ್ತಾರೆ. ನಂತರ ಕಿಚನ್ ಇಂದ ನಮ್ಮ ಟೇಬಲ್ ಹೆಸರಿನ ಸ್ಟೇಷನ್ ಆಧಾರಿತವಾಗಿ ಟಾಯ್ ಟ್ರೈನ್ ನಮಗೆ ಫುಡ್ ಅನ್ನು ತಲುಪಿಸುತ್ತದೆ. ಈ ಟ್ರೈನ್ಗಳ ನೆಟ್ವರ್ಕ್ ತುಂಬಾ ದೊಡ್ಡದಾಗಿದೆ. ಎಲ್ಲ ಟ್ರೈನ್ಗಳ ಮೇನ್ ಜಂಕ್ಷನ್ ಕಿಚನ್ ಆಗಿದೆ. ಇದನ್ನು ಬಿಲ್ಡ್ ಮಾಡಿದ ಟೆಕ್ನಿಷಿಯನ್ಗೆ ಹ್ಯಾಟ್ಸ್ ಆಫ್ ಎನ್ನಬೇಕು. ಕಿಚನ್ ಇಂದ ನಾವು ಕೂತಿರುವ ಟೇಬಲ್ ಆರ್ ಸ್ಟೇಷನ್ಗೆ ಕರೆಕ್ಟ್ ಆಗಿ ಫುಡ್ ಡೆಲಿವರಿ ಮಾಡುವ ಕೆಲಸ ಸಹ ಕಷ್ಟ ಹಾಗೂ ಪ್ರಶಂಸನೀಯ. ಸ್ಟೇಷನ್ ಹೆಸರಿನ ಪಕ್ಕದಲ್ಲಿ ಒಂದು ರೈಲ್ವೆ ಸಿಗ್ನಲ್ ಕಂಬವನ್ನು ಇಡಲಾಗಿದೆ. ಅದರಲ್ಲಿ ಗ್ರೀನ್ ಲೈಟ್ ಬಂದರೆ ನಮ್ಮ ಟೇಬಲ್ಗೆ ನಾವು ಆರ್ಡರ್ ಮಾಡಿದ ಫುಡ್ ಅನ್ನು ಟಾಯ್ ಟ್ರೈನ್ ಹೊತ್ತುಕೊಂಡು ಬರುತ್ತಿದೆ ಎಂದು ಅರ್ಥ. ಈ ದೃಶ್ಯ ನೋಡಲು ತುಂಬಾ ಸೊಗಸಾಗಿದ್ದು ನಾವು ಬಾಲ್ಯದ ನೆನಪಾಗಿ ಮಕ್ಕಳಂತೆ ಆನಂದಿಸುವುದರಲ್ಲಿ ಎರಡು ಮಾತಿಲ್ಲ. ಇದೇ ಈ ರೆಸ್ಟೋರೆಂಟ್ ನ ಹೈಲೈಟ್ ಆಗಿದೆ. ಟೇಬಲ್ಗೆ ಫುಡ್ ಹೊತ್ತು ಟಾಯ್ ಟ್ರೈನ್ ಬಂದ ನಂತರ ವೇಟರ್ ಅಥವಾ ವೇಟ್ರೆಸ್ ಅದನ್ನು ಪ್ಲೇಟ್ಗೆ ಬಡಿಸುತ್ತಾರೆ. ಇಲ್ಲಿನ ಫುಡ್ ಬಗ್ಗೆ ಹೇಳೋದಾದರೆ ರುಚಿಕರವಾಗಿತ್ತು ಅಂತಾನೆ ಹೇಳಬಹುದು. ಇಲ್ಲಿ ವೆಜ್ ಹಾಗೂ ನಾನ್ ವೆಜ್ ಎರಡೂ ಸಿಗುತ್ತದೆ. ಮೆನುವಲ್ಲಿ ಅಜಿನೋಮೋಟೊ ಹಾಗೂ ಆರ್ಟಿಫಿಷಿಯಲ್ ಫುಡ್ ಕಲರ್ಸ್ ನ ಬಳಕೆಯನ್ನು ವರ್ಜಿಸಲಾಗಿದೆ ಎಂದು ಉಲ್ಲೇಖಿಸಿದ್ದಾರೆ. ಹಾಗೆ ಫುಡ್ ಟೇಸ್ಟ್ ರುಚಿಕರ ಹಾಗೂ ವಿಭಿನ್ನವಾಗಿದ್ದು ಕೆಲವು ಐಟಮ್ಸ್ ದುಬಾರಿ ಅನಿಸಬಹುದು. ಆದರೆ ಟಾಯ್ ಟ್ರೈನ್ ನಲ್ಲಿ ಫುಡ್ ಬರುವುದನ್ನು ನೋಡುವಾಗ ಖುಷಿಯಾಗುತ್ತದೆ. ದೊಡ್ಡವರಿಗೇನೂ ಖುಷಿಯಾಗುವಾಗ ಇನ್ನು ಮಕ್ಕಳಂತೂ ಎಂಜಾಯ್ ಮಾಡೋದ್ರಲ್ಲಿ ಆಶ್ಚರ್ಯ ಇಲ್ಲ. ಸೊ ಇದು ಮಕ್ಕಳಿಗೆ ಮಸ್ಟ್ ವಿಸಿಟ್ ರೆಸ್ಟೋರೆಂಟ್ ಅಂತ ಹೇಳಬಹುದು.
we want retribution. Oh yeah, we want retribution. Oh yeah, we want retribution. Yeah, we ran out of patience for your love with the cold hard hatred. I can feel the vibration, feet in the streets, it's a new sensation. I wanna break faces on the pavement. I wanna make greatness look complacent. Adrenaline awakened, I can taste it. We can make an impact, grab and then take it. Like a disease, bring them to their knees. They for their disease. Breathe just like a ವೀಕ್ಷಕರ ಗಮನಕ್ಕೆ ಈಗ ವಿವಾ ಸ್ಟೋರೀಸ್ ಎಕ್ಸ್ಪ್ರೆಸ್ ಪ್ಲಾಟ್ಫಾರ್ಮ್ 65 ಇಂದ ಹೊರಡಲಿದೆ. ನಮ್ಮ ಚಾನೆಲ್ನ ಮೊದಲ ಬಾರಿ ನೋಡುತ್ತಿರುವವರು ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇರುವವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಲು ಮರೆಯದಿರಿ. ವಿಡಿಯೋದಲ್ಲಿ ಏನಾದರೂ ಕುಂದುಕೊರತೆ ಇದ್ದಲ್ಲಿ ತಪ್ಪದೆ ಫೀಡ್ಬ್ಯಾಕ್ ಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ವಿಡಿಯೋವನ್ನು ತಾಳ್ಮೆಯಿಂದ ಇಲ್ಲಿವರೆಗೂ ನೋಡಿದವರಿಗೆ ಧನ್ಯವಾದಗಳನ್ನು ಹೇಳುತ್ತಾ ಮತ್ತೊಂದು ರೋಚಕ ವಿಡಿಯೋದೊಂದಿಗೆ ಬರ್ತೀವಿ. ಅಲ್ಲಿವರೆಗೆ ಅಲ್ಪ ವಿರಾಮ.